Hi everyone, welcome back to my channel. ನನ್ನ ಚಾನಲ್ ಫಸ್ಟ್ ಟೈಮ್ ನೋಕ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆವರು. ಇಫ್ತಾರ್ಗೆ ಇನ್ನೊರು ನಲ್ಲ ಸ್ನ್ಯಾಕ್ಸ್ ಆಯ್ತು ಬಂದರೆ ಇದು ನಿಂಗೆ ಟ್ರೈ ಹಾಕೋರು ಪಾಕೆಟ್ ಶವರ್ಮ ಚೊಮ್ಮೆ ಕಷ್ಟೆಂದು ಮಿಲ್ಲೆ ಹಾಕೋವು. ಅದಕ್ಕೆ ನಂಗೆ ಫಸ್ಟ್ ಕೂಡ ಚಿಕನ್ ಎಡ್ಕೊನು ನಿಂಗೆ ಕೂಡ ಬೋನ್ಲೆಸ್ ಚಿಕನ್ ಎಡ್ಕೋರು. ಇದಕ್ಕೆ ನಿಂಗೆ ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಇಡೋರು, പിന്നെ ಲಿಂಬೆ ಇಲ್ಲೆಂಗೆ ವೆನಿಗರ್ ಇಡೋರು, ಟೇಸ್ಟ್ಗೆ ಬೇನ್ ಮಾಯತ್ತರ ಉಪ್ಪಿಡೋರು, ಮೊಲೊರ പൊടി ഇടൊരു പിന്നെ തന്തൂരി മസാല ಇಲ್ಲ ಟಿಕ್ಕ ಮಸಾಲ ಏದುಂಡು ನಿಂಗೆ ಅದಿಟ್ಟೆಂಗಾಯ್ತು ಅದಿಟ್ಟು ಮಿಕ್ಸ್ ಹಾಕೋರು ಕೋಲಿಗೆ ನಲ್ಲ ಮಸಾಲ ಮಿಕ್ಸ್ ಹಾಕಿತ್ತು ಇದು ಅದ್ಲ പിന്നെ ಇದ್ರ ಫ್ರೈ ಹಾಕಿಂಗಾಯ್ತು ನಿಂಗೆ ಹಿಂಗೆ ನೊರ್ಕ ಪಾಕೆಟ್ ಶವರ್ಮ ಟ್ರೈ ಹಾಕೋರು ನಲ್ಲವರು ನಿಂಗೆ ಇದಕ್ಕೆ ತೆಲ್ಲು ഒരു 2 ಟೀಸ್ಪೂನ್ ಹತ್ತರ ಕೆಚಪ್ ಇಡೋರು ನಾನು ಮಿಕ್ಸ್ ಹಾಕಿ പിന്നെ ಇಟ್ಟರೆ ನಿಂಗೆ ಫಸ್ಟ್ಗೂ ಇಡ నాకు ನೆನಪಿಲ್ಲ ಅಂತ അങ്ങനെ ಹಿಸಾಬ್ಲು ನಾನು ಮಸಾಲ ಎಲ್ಲ ಇಟ್ಟಲ್ಲಿ പിന്നെ ಕೆಚಪ್ ಇಟ್ಟತ್ತು ವಾಪಸ್ ಮಿಕ್ಸ್ ಹಾಕಿ ಅಂತುಲ್ಲ ಇನ್ನಿದ್ರೆ ನಿಂಗೆ ಫ್ರೈ ಹಾಕ್ಯಂಗಾಯ್ತು ಚಿಕನ್ ಫ್ರೈ ಹಾಕೋರು ಜಂಡು ಸೈಡು ಫ್ರೈ ಹಾಕಿಯಲ್ಲಿ പിന്നെ ಎಡ್ಕೋರು ಎಡ್ತಿತ್ತು ಇದ್ರೆ ನಿಂಗೆ ಚಾಪ್ ಹಾಕ್ಯಂಗಾಯ್ತು പിന്നെ ನನ್ನ ರೆಸಿಪಿ ಎಲ್ಲ ಇಷ್ಟ ஒரு ಲೈಕ್ ಶೇರ್ ಕಮೆಂಟ್ಸ್ ಹಾಕೋರು ಈ ಪಾಕೆಟ್ ಶವರ್ಮ ನಿಂಗೆ ಟ್ರೈ ಹಾಕಿ నాకు ಕಮೆಂಟ್ಸ್ ಹಾಕ್ಯಂಗಾಯ್ತು ಹೆಂಗನ ಇರುಚೆ ಅಂತ ಇನ್ಶಾಲ್ಲ ನಿಂಗೆ ಇದು ಇಫ್ತಾರ್ಗೆ ಟ್ರೈ ಹಾಕೋರು ಕೋಳಿ ಫ್ರೈ ಆಯ್ತು ಇನ್ನು ನಿಂಗೆ ಇದ್ರ ಎಡ್ಕೋರು ಎಡ್ತಿತ್ತು ಚಾಪರ್ಲು ಕಟ್ ಹಾಕಿ ಆಯ್ತು ಚಾಪರ್ ಇಲ್ಲ ಕೈಲಿ ಕೋಳಿ ಕಟ್ಟಾಕಿಯಲ್ಲಿ പിന്നെ ಇದ್ರ ನಿಂಗೆ ഒരു ಬೌಲ್ ಬೇಕರು ಚಾಪರ್ಲು ತೆಲ್ಲಿ ಈಸಿ ಅವರು ಚೆಂತ ಕಟ್ಟಾಕರು അങ്ങനെ ನಿಂಗೆ ಮಿಕ್ಸಿ ಜಾರ್ಗೆ ಇಟ್ಟು ಅದರ ವರ್ಕತ್ತು ಕ್ರಷ್ ಹಾಕ ಅಪ್ಪ ಚಿಕನ್ ಪೊಡಿ ಅವರು ಇಪ್ಪ ಚಿಕನ್ ನೋಕೋರು ಪೊಡಿ ನಿಂಗೆ ಹಿಂಗನೆ ಪೊಡಿ ಹಾಕಿಲ್ಲ ಚೆರಿ ಚೆರಿಯ ಪೀಸು ಹಾಕ ಕೋಳಿರು ಇನ್ನು ನಿಂಗೆ ಅವ್ರು ಬೌಲ್ ಎಡ್ತದೆ ಅದಕ್ಕೆ ನಂಗೆ ಫ್ರೈ ಹಾಕಿ ಬೆಚ್ಚ ಕೋಳಿ ಚಾಪ್ಡ್ ಹಾಕಿ ಕ್ಯಾರೆಟ್ ಕ್ಯಾಬೇಜ್ ಎಲ್ಲ ಇಡೋರು ಚೆರಿ ಚೆರಿಯ ಪೀಸ್ ಹಾಕಿತ್ತು ಇಡೋರು ನಾ ಕುಕುಂಬರು ಇಟ್ಟರೆ ಕುಕುಂಬರು ಮಿಡ್ಲಲ್ಲಿ ಸೀಡ್ಸ್ ಸಿಕ್ಕರಲ್ಲ ಬಿತ್ತು ಅದೆಲ್ಲ ಎಡ್ತಂಗಾಯ್ತು ಅದು ಎಡ್ತಿತ್ತು ನಿಂಗೆ ಕಟ್ ಹಾಕಿತ್ತಿಡೋರು പിന്നെ ಇದಕ್ಕೆ ಕೊತ್ತಂಬರಿ ಚೊಪ್ಪಿಡೋರು ಮಯೋನಸ್ ಇಡೋರು ನಿಂಗಳ್ಟ ಕ್ರೀಮ್ ಚೀಸ್ ಇನ್ನಿಂಗ್ ಕ್ರೀಮ್ ಚೀಸು ಇಡೋರು ನಲ್ಲ ಅವ್ರಿಗೆ ಪಾಕೆಟ್ ಶವರ್ಮ ಇದು ಕ್ರೀಮ್ ಚೀಸ್ ಇಟ್ಟಲ್ಲಿ പിന്നെ ಇದಕ್ಕೆ ನಿಂಗೆ ಟೊಮೆಟೊ ಕೆಚಪ್ ಇಡೋರು ನಾವು ಟೊಮೆಟೊ ಕೆಚಪ್ಪು ಇಟ್ಟರೆ പിന്നെ ಇದಕ್ಕೆ ಖಾರத்துக்கு ಬೇನ್ ಮಾಯತ್ತರ ನಲ್ಲ ಮೊಲೋರ ಪೊಡಿ ಇಡೋರು ಟೇಸ್ಟ್ಗೆ ಬೇನ್ ಮಾಯತ್ತರ ನಿಂಗೆ ಉಪ್ಪಿಟ್ಟೆಂಗಾಯ್ತು ನಿಂಗೆ ಕೂಡ ಖಾರ ಮೆಯ್ಯ ಇಲ್ಲೆಂಗೆ ನಿಂಗೆ ಕೂಡ ಮೊಲೋರ ಪೊಡಿ ಮಿಡ ಮೊಲೋರ ಪೊಡಿ ಇಟ್ಟತ್ತು ನಿಂಗೆ ಮಿಕ್ಸ್ ಹಾಕಿಂಗೆ ಐತಿ ಇಪ್ಪ ನಾನು ಹೋಗೋರು ಮಿಕ್ಸ್ ಹಾಕಿವಲ್ಲ ನಲ್ಲ ಮಿಕ್ಸ್ ಹಾಕೋರು ಮಿಕ್ಸ್ ಹಾಕಿದ್ದು ಬೇಯ್ಕೋರು ಇಪ್ಪ ಪಾಕೆಟ್ ಶವರ್ ಮತ್ತು ಮಸಾಲ ರೆಡಿ ಆಯ್ತು ನಿಂಗೆ ಹಿಂಗನೆ ಫುಲ್ ಮಿಕ್ಸ್ ಹಾಕಿತ್ತು ಬೆಚ್ಚಂಗೆ ಆಯ್ತು ಇದು ನಂಗೆ ಫ್ರೈ ಎಂದು ಹಾಕ್ರೆ ಬೇಡ ನಿಂಗೆ ಈ ತರಕಾರಿ ಎಲ್ಲ അങ്ങനെ ಚೆರಿ ಚೆರಿಯ ಪೀಸ್ ಹಾಕಿತ್ತಿಡೋರು ನಲ್ಲವರು ನಲ್ಲ ಟೇಸ್ಟ್ ಅವರೆಲ್ಲ ಚೆರಿ ಚೆರಿಯ ಪೀಸ್ ಹಾಕಿತ್ತಿಡೋರು ನಾವು ಕ್ಯಾಬೇಜ್ ಕ್ಯಾರೆಟ್ ಕುಕುಂಬರ್ ಎಲ್ಲ ಚೆರಿ ಚೆರಿಯ ಪೀಸ್ ಹಾಕಿತ್ತಿಟ್ರೆ ಪಾಕೆಟ್ ಶವರ್ ಮತ್ತು ಮಸಾಲ ರೆಡಿ ಆಯ್ತು ಇನ್ನು ನಿಂಗೆ ಬ್ರೆಡ್ ಎಡ್ಕೋರು ಸ್ಲೈಸ್ ಬ್ರೆಡ್ಡ ಮಿಲ್ಕ್ ಬ್ರೆಡ್ പിന്നെ വീട്ടിൽ ഏത് ബ്രെഡും നിങ്ങൾ എടുക്കുക അതിൽ നിങ്ങൾ റൗണ്ട് ആക്കിയിട്ട് കട്ട് ആക്കിയങ്ങായിട്ട് ഒരു കിണ്ണ എടുത്തിട്ട് എന്തിർത്തില്ലെങ്കിൽ നിങ്ങൾ റൗണ്ട് ആക്കിയിട്ട് ಎಲ್ಲ ಬ್ರೆಡ್ ಕಟ್ ಹಾಕೋರು ಇಪ್ಪ ನಂಗೆ ಬ್ರೆಡ್ ರೌಂಡ್ ಕಟ್ ಹಾಕ್ರಲ್ಲ ಅಪ್ಪ ಸೈಡೆಲ್ಲ ಉಳ್ഞ്ഞി ತಿಕ್ಕರು ಅದ್ರ ನಿಂಗೆ ಎರಿಯಂಡ ಅದು ನಿಂಗೆ ಬ್ರೆಡ್ ಕ್ರಮ್ಸ್ ಹಾಕಿತ್ತು ಬೆಚ್ಚಂಗಾಯ್ತು ಇಪ್ಪ ನೋಕೋರು ಸೈಡ್ ಹತ್ತಿರ ಉಳ್ഞ്ഞിರು ಇನ್ನು ಅದ್ರ ನಿಂಗೆ ಬ್ರೆಡ್ ಕ್ರಮ್ಸ್ ಹಾಕೋರು ಅದೇ ಯೂಸ್ ಹಾಕೋರು ಇನ್ನಿಪ್ಪ ರೌಂಡೆಲ್ಲ ಕಟ್ ಹಾಕಿ ಆಯ್ತು ಇನ್ನು ನಿಂಗೆ ಜಂಜಂಡು ಬೆಚ್ಚಿತ್ತು ಜಂಡು ಬೇಯ್ಕೋರು ಇನ್ನು ಫಸ್ಟ್ಗೆ ನಂಗೆ ಮುಟ್ಟೆಗೆ ಡಿಪ್ ಹಾಕೋನು ಮುಟ್ಟೆ ಖಾಲಿ ಬೀಟ್ ಹಾಕಿರ ನಾನು ಅದಕ್ಕೆ ಎಂದು ಮಿಟ್ಟಿತ್ಲೆ ಫಸ್ಟ್ ನಿಂಗೆ ಮುಟ್ಟೆಗೆ ಡಿಪ್ ಹಾಕೋರು ಫುಲ್ ಕವರ್ ಹಾಕೋರು പിന്നെ ಬ್ರೆಡ್ ಕ್ರಮ್ಸ್ಗೆ ಬಿಟ್ಟಂಗಾಯ್ತು ಬ್ರೆಡ್ ಕ್ರಮ್ಸ್ ಫುಲ್ಲು ಸ್ಪ್ರೆಡ್ ಹಾಕೋರು ನಿಂಗೆ ಎಲ್ಲ ಬ್ರೆಡ್ അങ്ങനെ ಮ್ಯಾಕಿ ಬೆಚ್ಚಂಗಾಯ್ತು ಮುಟ್ಟೆಗೆ ಫುಲ್ಲು ಕವರ್ ಹಾಕಿತ್ತು പിന്നെ ನಿಂಗೆ ಬ್ರೆಡ್ ಕ್ರಮ್ಸ್ಗೆ ಮುಕ್ಕೋರು ನಿಂಗೆ ಹಿಂಗೆ ಹಾಕಿ ಬೆಚ್ಚಿತ್ತು ಫ್ರಿಜ್ಜಿಲ್ ಬೆಚ್ಚಿತ್ತು പിന്നെ ಬೇನೆಂಗೆ ಫ್ರೈ ಹಾಕ ಇಪ್ಪ ನಲ್ಲ ಬ್ರೆಡ್ അങ്ങനെ ಮ್ಯಾಕಿ ಅಂತುಲ್ಲ ರೌಂಡ್ ಶೇಪಲ್ಲಿ ಕಟ್ ಹಾಕಿರೋ പിന്നെ ನಂಡ ನಿಂಗೆ ರೆಸಿಪಿ ಎಲ್ಲ ಇಷ್ಟ ಹಿಂಗೆ ಅವ್ರು ಲೈಕ್ ಎಲ್ಲ ಹಾಕೋರು ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನಂಡ ಚಾನಲ್ ಶೇರ್ ಹಾಕೋರು ಇಪ್ಪ ರೆಡಿ ಆಯ್ತು ಇನ್ನು ನಿಂಗೆ ಫ್ರೈ ಹಾಕ್ಯಂಗಾಯ್ತು ಗೋಲ್ಡನ್ ಫ್ರೈ ಅವ್ರ ತೋಲು ಬ್ರೆಡ್ ಫ್ರೈ ಹಾಕೋರು ಎಣ್ಣೆ ಬೆಚ್ಚಾವಟ್ಟು ಬೆಚ್ಚಲ್ಲಿ പിന്നെ ನಿಂಗೆ ಬ್ರೆಡ್ ಇಟ್ಟಂಗಾಯ್ತು ஒரு ಸೈಡ್ ಗೋಲ್ಡನ್ ಫ್ರೈ ಆಯ್ಸಾತು ಇನ್ನೊರು ಸೈಡು ಗೋಲ್ಡನ್ ಫ್ರೈ ಹಾಕೋರು ನಿಂಗೆ ಎಲ್ಲ ಬ್ರೆಡ್ ಹಿಂಗೆ ಮೇ ಫ್ರೈ ಹಾಕಿಂಗಾಯ್ತು ಜಂಡು ಸೈಡು ಗೋಲ್ಡನ್ ಫ್ರೈ ಆಯ್ಸಾತಿಗೆ ಎಡ್ಕೋರು ಈ ಬ್ರೆಡ್ ಪಾಕೆಟ್ ಹಾಕೋ ಚೊಮ್ಮೆ ಕಷ್ಟೆಂದು ಮಿಲ್ಲ ಈಸಿ ನಂಗೆ ಇದಿಲ್ಲ ತರಕಾರಿ ಬೇವು ಹಾಟ್ರು ಮಿಲ್ಲ ಡೈರೆಕ್ಟ್ ಪಚ್ಚೆ ಮೀಡ್ರು അങ്ങനെ ಇಟ್ಟಿತ್ತು ನಿಂಗೆ ಟ್ರೈ ಹಾಕೋರು ಇಫ್ತಾರ್ಗೆ ಬ್ರೆಡ್ರದು ನಲ್ಲ ಸ್ನ್ಯಾಕ್ಸ್ ಬ್ರೆಡ್ ಶವರ್ಮ ನಿಂಗೆ ಟ್ರೈ ಹಾಕೋರು ಈ ಪಾಕೆಟ್ ಶವರ್ಮ ಇಪ್ಪ ಬ್ರೆಡ್ ಎಲ್ಲ ಫ್ರೈ ಹಾಕಿತ್ತಾಯ್ತು ಇನ್ನು ಎಡ್ತಂಗಾಯ್ತು ಎಡ್ತಿತ್ತು പിന്നെ ಇದ್ರ ನಿಂಗೆ ಮಿಡ್ಲ್ ಪೀಸ್ ಹಾಕಿತ್ತು ಮಸಾಲ ಬೇಯ್ಕೋರು ಇಪ್ಪ ನೋಕೋರು ಬ್ರೆಡ್ ಎಲ್ಲ ಫ್ರೈ ಆಯ್ರು ಇನ್ನು ನಾನು ಇದ್ರ ಮಿಡ್ಲ್ ಕಟ್ ಹಾಕಿ ಅಂತುಲ್ಲ ನೋಕೋರು ಮಿಡ್ಲ್ ಕಟ್ ಹಾಕ್ಯಪ್ಪ ಇದ್ರ ಮಿಡ್ಲ್ ಪ್ಲೇಸ್ ಇಕ್ಕರಲ್ಲೇ ಅದಕ್ಕೆ ನಿಂಗೆ ಶವರ್ಮ ಫಿಲ್ ಹಾಕ್ಯಂಗಾಯ್ತು ನಂಗೆ ಹಾಕಿ ಬೆಚ್ಚ ಮಸಾಲ ಉಂಡಲ್ಲೇ ಅದ್ರ ನಿಂಗೆ ಫಿಲ್ ಹಾಕ್ಯಂಗಾಯ್ತು ಫಿಲ್ ಹಾಕಿತ್ತು ನಿಂಗೆ ಸರ್ವ್ ಹಾಕೋರು ನಲ್ಲ ಟೇಸ್ಟ್ ಅವರು ಈ ಬ್ರೆಡ್ ಪಾಕೆಟ್ ಶವರ್ಮ ಟ್ರೈ ಹಾಕಿಂಗೆ ನಕ್ಕ ನಿಂಗೆ ಕಮೆಂಟ್ಸ್ ಹಾಕೋರು ಹೆಂಗನ ಇರುಚೆ ಅಂತ ಎಲ್ಲತ್ತಿಗೂ ನಿಂಗೆ അങ്ങനെ ಮೇ ಫಿಲ್ ಹಾಕಿತ್ತು ಬೆಚ್ಚಂಗಾಯ್ತು ಇದು ಇಫ್ತಾರ್ಗೆ ನಲ್ಲ ರೆಸಿಪಿ ಇಪ್ಪ ಎಲ್ಲ ಬ್ರೆಡ್ಗೂ ನಿಂಗೆ ಹಿಂಗೆ ಮಸಾಲ ಫಿಲ್ ಹಾಕಿತ್ತು ಬೆಚ್ಚಂಗಾಯ್ತು
നല്ല ടേസ്റ്റി ആയോ പോക്കറ്റ് ഷവർമ റെഡി ആയിട്ട് നിങ്ങൾ ഇതാക്കോರು ഇഫ്താർക്ക് പിന്നെ ನನ್ನ ರೆಸಿಪಿ ನಿಂಗೆಲ್ಲ ಇಷ್ಟ ಆಗಿ ಲೈಕ್ ಶೇರ್ ಕಮೆಂಟ್ಸ್ ಹಾಕಿಂಗ್ ಆಯ್ತು നിങ്ങൾ ನನ್ನ ಚಾನಲ್ ಫಸ್ಟ್ ಟೈಮ್ ನೋಕ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆವರು ಮುಟ್ಟತ್ಲಿಂದ ಬೆಲ್ ಐಕನ್ ಪ್ರೆಸ್ ಹಾಕೋರು നിങ്ങൾ ಬೆಲ್ ಐಕನ್ ಪ್ರೆಸ್ ಹಾಕಿಂಗ್ ನಾನು ಇಟ್ಟ ವಿಡಿಯೋ ನಿಂಗೆ ನೋಟಿಫಿಕೇಶನ್ ಆಯ್ತು ಬಂದು ಇನ್ಶಾಲ್ಲ ഇങ്ങനെ ನಾನು നല്ല നല്ല ರೆಸಿಪಿ ಇಫ್ತಾರದು ಅಪ್ಲೋಡ್ ಹಾಕಿ ಅಂತ ಇಕ್ಕರೆ ಥ್ಯಾಂಕ್ ಯು നിങ്ങൾ ಸಪೋರ್ಟ್ ಹಾಕೋರು ಚಾನಲ್ಗೆ